ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವ ಸ್ಥಳವು ಇದೇ ಅಲ್ಲವೇ? ಸೂರ್ಯ ಮಂತ್ರವನ್ನು ಜಪಿಸುವೆ. ಸಪ್ತಾಶ್ವರತಮಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ಶ್ವೇತಪದ್ಮಧರಂ ದೇವಂ तं ಸೂರ್ಯಂ ಪ್ರಣಮಾಮ್ಯಹಂ तं ಸೂರ್ಯಂ ಪ್ರಣಮಾಮ್ಯಹಂ. ಹರಿಯಲಾರದ ಘೋರಸಂ ದೇಹದಾತಿಯೊಳ್ ಮುಳುಗಿದೆ. ಹರಿಯಲಾರದ ಘೋರಸಂ ದೇಹದಾಪ್ತಿಯೊಳ್ ಮುಳುಗಿದೆ. ಮನದಿ ಮೂಡಿದ ಅಂಧಕಾರವ ಮನದಿ ಮೂಡಿದ ಅಂಧಕಾರವ ಬೆಳಗಿಸಿಂದು ಭಾಸ್ಕರ. ಹರಿಯಲಾರದ ಘೋರ ಸಂದೇಹ. ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನೊಂದಿಗೆ ನಿಂದು ತಾಪದೆ. ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನೊಂದಿಗೆ ನಿಂದು ತಾಪದೆ. ನೀಗಿಸೋ ಸೋದನೆಯ ಗೈಯದೆ ಸೋದನೆಯ ಕೈಯದೆ ಶಾಂತಿ ನೀಡೋ ಶ್ಯಾಮಲಾಂಗ. ಶಾಂತಿ ನೀಡೋ ಶ್ಯಾಮಲಾಂಗ. ಹರಿಯಲಾರದ ಘೋರಸಂ ದೇಹದಾಪ್ತಿಯೊಳ್ ಮುಳುಗಿದೆ. ಮನದಿ ಮೂಡಿದ ಅಂಧಕಾರವ ಮನದಿ ಮೂಡಿದ ಅಂಧಕಾರವ ಬೆಳಗಿಸಿಂದು ಭಾಸ್ಕರ. ಹರಿಯಲಾರದ ಘೋರ ಸಂದೇಹ ಭಾಸ್ಕರ. ಭಾಸ್ಕರ ಯಾರು? ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ನೀನು ಯಾರು ತಾಯಿ? ನೀನು ಪೂಜಿಸುತ್ತಿರುವ ಸರ್ವ ಸಾಕ್ಷಿ ಸೂರ್ಯ ದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯಗಳನ್ನು ಕುಂತಿ ಎಂದು ಕರೆಯುವರು ಮಗನೇ. ಅರ್ಜುನನ ತಾಯಿ ಕುಂತಿ. ಅಮ್ಮ ನೀನೇನಾ ನನ್ನ ಹಡೆದ ಮಾತೆಯೋ. ಅಮ್ಮ ನದಿಯೊಳಗೆ ನೂಕಿದೆ ಮಾತೆಯೇ.
ನಾನು ಗೈದ ಪರಾಧವೇನು ಕರ್ಣ ನದಿಯೊಳಗೆ ನೂಕಿದೆ ಮಾತೆಯೇ ಮಮತೆಯೇ ನದಿಯೊಳಗೆ ನೂಕಿದೆ. ಮಂದ ಬಾಲ್ಯದಂತೆ ನಾನು ಬಾಲ್ಯದಿಂದಲೂ ಅಲೆದೆನೋ ಕರ್ಣ ಮಗನೇ ಮಂದ ಬಾಲ್ಯದಂತೆ ನಾನು ಬಾಲ್ಯದಿಂದಲೂ ಅಲೆದೆನೋ ತನೆಂಬ ನಿಂದನೆಯಳು ಮುಳುಗಿ ಬಹಳ ಮುಂದೆನೋ ಅಮ್ಮ ಜನನಿ ತನೆಂಬ ನಿಂದನೆಯಳು ಮುಳುಗಿ ಬಹಳ ಮುಂದೆನೋ ಹೊಡೆದ ಜನನಿ ಜನಕರಾರು ಎಂದು ಕಂಬನಿಗರೆದೇನು ಕರ್ಣ ಮಗನೇ ನದಿಯೊಳಗೆ ನೂಕಿದೆ ಮಾತೆಯೇ ಮಮತೆಯೇ ನದಿಯೊಳಗೆ ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯ ಮೇಲೆ ತೇಲಿ ಬಿಡಲು ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ? ಈ ಪಾಪಿಯ ದೇಹವನ್ನು ಅಲ್ಲಿರುವ ಜಲಚರಗಳು ಸಹ ತಿನ್ನದೆ ಬಿಟ್ಟಿರುವ ಹಾಗೆನ್ನ ಬೇಡ ಕಂದ. ಕಾಡಿನಲ್ಲಿರುವ ಕ್ರೂರ ಮೃಗಗಳು ತಮ್ಮ ಮರಿಗಳನ್ನು ಎಷ್ಟೋ ಮಮತೆಯಿಂದ ಸಾಕಿ ಸಲಹುವವು. ಹೀಗಿರುವಾಗ ನನ್ನನ್ನು ಸೂತ ನೀಚ ಹೀನ ಕುಲದವನೆಂದು ಎಲ್ಲರೂ ಹೀಯಾಳಿಸುತ್ತಿರುವಾಗ ನೀನಿದೆಲ್ಲವನ್ನು ಒಂದೇ ಒಂದು ಮಾತಿನಿಂದ ಪರಿಹರಿಸಬಹುದಾಗಿತ್ತು. ಏಕಮ್ಮ ಸುಮ್ಮನಾದೆ. ಹೋಗಲಿ ಬಿಡು. ನೀನು ನನ್ನ ಹೆತ್ತ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವೆನು. ಇಷ್ಟು ದಿನಗಳ ಮೇಲಾದರೂ ಮಗನೆಂಬ ನೆನಪು ಬಂತಲ್ಲ, ಕರುಣೆ ತೋರಿದೆಯಲ್ಲ, ಈ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ? ಕಂದ ನಿನದಾಯಿನ ನೇನಯ್ಯ
ಮೊದಲೇ ನೊಂದು ಹೋಗಿರುವ ಈ ನನ್ನ ಮನಸ್ಸನ್ನು ನಿನ್ನ ಚುಚ್ಚು ಮಾತುಗಳಿಂದ ಮತ್ತಷ್ಟು ನೋಯಿಸಬೇಡ ಮಗನೇ, ನೋಯಿಸಬೇಡ. ಇದುವರೆಗೂ ನೀನು ಜೀವಿಸಿರುವೆ ಎಂಬ ವಿಚಾರವೇ ನನಗೆ ತಿಳಿಯದು ಕರ್ಣ. ಈಗ ತಾನೇ ಕೃಷ್ಣ ಪರಮಾತ್ಮನಿಂದ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿದು ನಿನ್ನನ್ನು ಕಾಣುವ ಕಾತರದಿಂದ ಓಡೋಡಿ ಬಂದಿರುವೆನು. ಬಾಲ್ಯದಿಂದಲೂ ನೀನಷ್ಟು ನೊಂದೆಯೋ, ಅದೆಷ್ಟು ಸಂಕಟ ದುಃಖ ಅಪಮಾನಗಳನ್ನು ಪಟ್ಟೆಯೋ, ಅದಕ್ಕೆಲ್ಲ ನಾನೇ ಕಾರಣಳು. ಈ ಪಾಪಿಯನ್ನು ಕ್ಷಮಿಸು ಕರ್ಣ, ಕ್ಷಮಿಸು. ಅಮ್ಮ, ನೀನು ಈ ರೀತಿ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ ತಾಯಿ. ನಾನು ಹತಭಾಗ್ಯನು. ನನ್ನ ಕರ್ಮಕ್ಕೆ ನೀನೇನು ತಾನೇ ಮಾಡಿಯೇ? ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಪಾಂಡವರಲ್ಲವೇ ಸುಕೃತಶಾಲಿಗಳು. ಈ ಪಾಪಿಯಾದ ನನಗೆ ಅಂತಹ ಭಾಗ್ಯವೆಲ್ಲಿ ಬರಬೇಕು ತಾಯಿ? ಆದದ್ದು ಆಗಿ ಹೋಯಿತು ಮಗನೇ. ಹಿಂದೆ ನಡೆದುದೆಲ್ಲವನ್ನು ಮರೆತು ಬಿಡು. ಇನ್ನಾದರೂ ನಿನ್ನ ಸಹೋದರರೊಡನೆ ಸೇರಿ ಸೌಖ್ಯದಿಂದ ಬಾಳು. ಅವರಲ್ಲಿರುವ ನಿನ್ನ ವೈರವನ್ನು ಕಳೆ ಕುಮಾರ. ಅಮ್ಮ ಜನನಿ ಹಡೆದಾಕೆ ನೀನೇ ನಮ್ಮ ನಿನ್ನೊಡಲ ಸುತ ನಾನೇ ನಮ್ಮ. ನಿನ್ನೊಡಲ ಸುತ ನಾನೇ ನಮ್ಮ. ಅಮ್ಮ ಜನನಿ ಪಡೆದಾಗೆ ನೀನೇ ನಮ್ಮ. ನೊಡಲ ಸುತ ನಾನೇ ನಮ್ಮ. ಹೆತ್ತ ತಾಯಿ ಋಣವ ಸೇವೆಗೈವ ಭಾಗ್ಯ. ಹೆತ್ತ ತಾಯಿ ಋಣವ ಸೇವೆಗೈವ ಭಾಗ್ಯ. ಇತ್ತಾರೆ ದೇವಾರಣ್ಯ, ಇತ್ತಾರೆ ದೇವಾರಣ್ಯ. ಅಮ್ಮ ಜನನಿ ಪಡೆದಾಕೆ ನೀನೇ ನಮ್ಮ. ನೊಡಲ ಸುತ ನಾನೇ ನಮ್ಮ. ಅಮ್ಮ ಕಡಲಾಳವ ಹುಡುಕುತ್ತ ನದಿಯೋಳ್. ಅಮ್ಮ ಕಡಲಾಳವ ಹುಡುಕುತ್ತ ನದಿಯೋಳ್. ಸಡಗರದಿಂದ ಸಾಗುವ ತೆರದಿ, ಸಡಗರದಿಂದ ಸಾಗುವ ತೆರದಿ. ನಾನಿನ್ನನು ನೀ ನನ್ನನು ಸಂಧಿಸಲೋಡೋಡಿ ಬಂದಿಗೆವೋ.
ಅಮ್ಮ, ನಾನಿನ್ನನು ನೀ ನನ್ನನು ನೋಡಿ ಬಂದಿಗೆ ಎತ್ತ ತಾಯಿ ನುಣವ ಸೇವೆಗೈವ ಭಾಗ್ಯ ಎತ್ತ ತಾಯಿ ನುಣವ ಸೇವೆಗೈವ ಭಾಗ್ಯ ತಾರೆ ದೇವಾರಣ್ಯ ಅಮ್ಮ ಜನನಿ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಮತ್ತೇನಾದರೂ ಕೇಳು, ನಡೆಸಿಕೊಡುವೆನು. ನಾನು ಜೀವಿಸಿರುವ ತನಕ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ. ಕರ್ಣ, ನಿನ್ನ ಹೆತ್ತ ತಾಯಾದ ನಾನು ನಿನ್ನಲ್ಲಿ ಭಿಕ್ಷೆ ಬೇಡುತ್ತಿರುವೆನು, ಸೌಭಾಗ್ಯ ದಾನ ಮಾಡು ಕರ್ಣ. ಅಮ್ಮ, ನೀನು ವೀರ ಮಾತೆ, ನೀನೇ ಹೇಳು, ಹೊರೆದಾತನನ್ನು ತೊರೆಯುವುದೇ? ಆತನು ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ, ಆತನ ಕಾರ್ಯಗಳು ನನ್ನಿಂದಲೇ ಸಾಧಿಸಬೇಕಾಗಿರುವಾಗ, ಇಂತಹ ಸಂಬಂಧವನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ನಾನು ಕೊಲೆಪಾತಕಿಗಿಂತ ಕಡೆಯಾಗುವುದಿಲ್ಲವೇ? ಇದರಿಂದ ನಮ್ಮ ತಂದೆ ತಾತಂದಿರು ನರಕಕ್ಕೆ ಬೀಳದಿರ್ರೆ, ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಕರ್ಣನಿಂತಹ ನೀಚನೆಂದು ಕಪಿಸದಿಹರೆ. ಇಂತಹ ಸನ್ನಿವೇಶದಲ್ಲಿ ವೀರಮಾತೆಯಾದ ನೀನೇ ಹಿತಬೋಧನೆಯನ್ನು ಮಾಡುತ್ತಾಯಿ. ನಿಶ್ಚಯ ಮಗನೇ, ನಿನ್ನ ಮಾತುಗಳೆಲ್ಲವೂ ನಿಶ್ಚಯವೇ. ಆದರೆ ಪಾಂಡವರು ನಿನ್ನ ಬೆನ್ನಲ್ಲಿ ಬಿದ್ದ ಸಹೋದರರಲ್ಲವೇ? ಅವರ ಕ್ಷೇಮವೇ ನಿನ್ನ ಕ್ಷೇಮವಲ್ಲವೇ? ನೀವಾರು ಜನರು ಸೇರಿ ಸಾಮ್ರಾಜ್ಯವನ್ನಾಳುವುದನ್ನು ನನ್ನೇ ಪಾಪಿ ಕಣ್ಣುಗಳಿಂದ ನೋಡಿ ನಾನು ಸಂತೋಷ ಪಡಬೇಡವೇ ಕರ್ಣ? ಸಂತೋಷ ಪಡಬೇಡವೇ? ಅಮ್ಮ, ಇದುವರೆಗೂ ಆ ಸಹೋದರರೆಂಬ ಭಾವನೆಯೇ ನನ್ನಲ್ಲಿರಲಿಲ್ಲ. ನೀನು ಎಳೆಯತನದಲ್ಲಿ ನಿಷ್ಕರಣೆಯಿಂದ ಬೆಳೆಸಿದ ಸಸಿಯು ಪೋಷಿಸುವರಲ್ಲದೆ ಒಣಗಿ ಹೋಗಿರುವುದು, ಪುನಃ ಚಿಗುರುವುದೇ. ಮಮ ಪ್ರಾಣಾಹಿ ಪಾಂಡವ ಎಂದು ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವಾಗ ಅವರ ಪ್ರಾಣಕ್ಕೆ ಭಯವೆಲ್ಲಿಹುದು? ಬಿಡು ನಿನ್ನ ವ್ಯತೆಯನ್ನು. ಬಿಡಬೇಕೆ? ಲೋಕೈಕ ವೀರನಾದ ನೀನು ಆ ದುರ್ಯೋಧನನ ಪಾಂಡವರಲ್ಲಿ ದ್ವೇಷವನ್ನಿಟ್ಟಿರುವಾಗ ನಾನು ಚಿಂತೆ ಪಡದೆ ಮತ್ತೇನು ಮಾಡಲಿ ಕಂದ? ಚಿಂತಿಸದೆ ಮತ್ತೇನು ಮಾಡಲಿ? ಹೋಗಲಿ ಹೋಗಲಿ, ನೀನು ಯುದ್ಧದಲ್ಲಿ ಆದ್ರೂ ಪರಾನ್ಮುಖನಾಗು ಕರ್ಣ. ಅಮ್ಮ, ಈ ಕರ್ಣನು ಅಂತಹ ನೀಚನಲ್ಲ ತಾಯಿ. ಪೌರುಷವಿರುವ ತನಕ ನನ್ನ ಸ್ವಾಮಿಗಾಗಿಯೇ ಮಡಿಯುವನು. ಆತನಿಗೆ ನನ್ನಲ್ಲಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ? ಈ ಪ್ರಪಂಚವೆಲ್ಲವೂ ನನ್ನನ್ನು ದೂಡಿಬಿಟ್ಟಿದ್ದಾಗ ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕವನ್ನು ಮಾಡಿ ತನ್ನ ಹೃದಯದ ಪ್ರಾಣದಂತೆ ಹೃದಯದ ಸಖನಂತೆ ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ ಇಂತಹ ಸಂಬಂಧವನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದು ಧರ್ಮವೇ? ಸರ್ವದಾ ಆಗಲಾರದು. ನಾನು ಪರಾನ್ಮುಖನಾಗಲಾರೆ ತಾಯಿ. ಹೋಗಲಿ ಹೋಗಲಿ ಕರ್ಣ. ನಾಳೆ ಯುದ್ಧ ರಂಗದಲ್ಲಿ ನಿನ್ನ ಸಹೋದರರೇನಾದರೂ ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಕೊಲ್ಲಬೇಡ ಮಗನೇ, ಅವರನ್ನು ಉಳಿಸು ಕರ್ಣ, ಉಳಿಸು. ಅಮ್ಮ, ಯಾರನ್ನು ಬೇಕಾದರೆ ಉಳಿಸುವೆನು, ಆ ನನ್ನ ಪರಮ ವೈರಿಯಾದ ಅರ್ಜುನನನ್ನು ಮಾತ್ರ ಕರ್ಣ. ಹೌದು ತಾಯಿ, ಆತನೊಡನೆ ಯುದ್ಧ ಮಾಡುವುದನ್ನು ನನ್ನ ಸ್ವಾಮಿಯು ನೋಡಿ ಸಂತೋಷಪಟ್ಟರೆ ಆಗ ನನ್ನ ಜನ್ಮ ಸಾರ್ಥಕವಾಗುವುದು. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳಾವಕಾಶವಿರುವುದು. ಅರ್ಜುನನಿಂದ ನಾನೇ ಮೃತಗೈದರು, ಒಂದು ವೇಳೆ ನನ್ನಿಂದ ಅರ್ಜುನನೇ ನಿನಗೆ ಇವರು ಮಕ್ಕಳು ಉಳಿಯುವರು. ನೀನೇನು ಚಿಂತಿಸಬೇಡ ತಾಯಿ. ಅರ್ಜುನನ ಮೇಲೆ ನಿನಗಿಷ್ಟೊಂದು ದ್ವೇಷ ಬೇಕೆ ಮಗನೇ, ದ್ವೇಷ ಬೇಕೆ? ಹೋಗಲಿ ಬಿಡು.
ಆಯುಸಿದ್ದವರು ಎಲ್ಲಿಯಾದರೂ ಬದುಕಿಕೊಳ್ಳುತ್ತಾರೆ. ಹೆತ್ತ ಹೊಟ್ಟೆಗೆ ಅದೇ ಸಂತೋಷ. ಕರ್ಣ, ಅಮ್ಮ, ಕಡೆಯದಾಗಿ ಕಡೆಯದಾಗಿ ನನ್ನದೊಂದು ಮಾತನ್ನಾದರೂ ನಡೆಸಿಕೊಡುವೆಯಾ ಮಗನೇ? ಅಮ್ಮ, ಈಗಲಾದರೂ ಹೆತ್ತ ತಾಯಿಯ ಋಣವನ್ನು ತೀರಿಸುವೆನು. ಸತ್ಯವಾಗಿಯೂ ನಡೆಸಿಕೊಡುವೆಯಾ? ಅಮ್ಮ, ಈ ಕರ್ಣನು ನಿನ್ನ ಮಾತನ್ನು ನಡೆಸಿಕೊಡಲಾರದ ಕಡು ಪಾಪಿ ಎಂದು ಭಾವಿಸಿದೆಯಾ? ಜನನಿ ನಿನ್ನ ಮಗನಿವನು ಉಸಿಯಾಡುವನೇನು. ಅಮ್ಮ, ಜನನಿ ನಿನ್ನ ಮಗನಿವನು ಉಸಿಯಾಡುವನೇನು. ಆತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು. ಅಮ್ಮ, ಕರ್ಣ, ಆತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು. ಎಂತಾದರೂ ಸರಿ ನಡೆಯಿಸುವೆನು ನಿನ್ನ ನುಡಿಯ. ನಿಜವೇ ಮಗನೇ? ನಿಜವೇ? ಎಂತಾದರೂ ಸರಿ ನಡೆಯಿಸುವೆನು ನಿನ್ನ ನುಡಿಯ. ಧರ್ಮದಾಣೆ ಧರ್ಮಜನಾಣೆ ನಿನ್ನೀ ಪಾದ ಕಮಲದಾಣೆ ಜನನೀ. ಹಾಗಾದರೆ ನಾಳಿನ ಯುದ್ಧದಲ್ಲಿ ನೀನು ನಾನು ಚಟ್ಟ ಎಂತಹ ಮಾತನ್ನು ಹೇಳಿಬಿಟ್ಟೆ ತಾಯಿ. ಸುಯೋಧನ, ಈಗಲೀಗ ನೀನು ಕೆಟ್ಟೆ. ಅಷ್ಟ ದಿಕ್ಪಾಲಕರೇ, ಸೂರ್ಯ ಚಂದ್ರಾದಿಗಳೇ, ಮನ ಮುನಿಗಳೇ, ನೀವೇ ನನ್ನ ಸ್ವಾಮಿಯನ್ನು ಕಾಪಾಡಬೇಕು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಿತ್ತುಕೊಂಡನು. ಈಗ ನನ್ನ ಹೆತ್ತ ತಾಯಿಯು ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ವಾಗ್ದಾನವನ್ನು ಪಡೆದಳು. ಪ್ರಪಂಚ ದೈವ ಎಲ್ಲವೂ ಸಂಚು ಮಾಡುತ್ತಿರುವುದು. ಮಾಡಲಿ, ಪೌರುಷವಿರುವ ತನಕ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಉಳಿದಿದ್ದು ದೈವೇಚ್ಛೆ. ಅಮ್ಮ, ನೀನಿತ್ತ ಈ ವಚನದಲ್ಲಿ ಯಾವ ಸಂದೇಹವೂ ಇಲ್ಲ ತಾನೆ ಮಗನೇ? ಅಮ್ಮ, ಎತ್ತ ಕರುಳಿನ ಬಾಧೆಯನು ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮವನು ನಾ ಬಿಡಲೊಲ್ಲೆ, ಕಟ ಕಡೆಯೋ ಧರ್ಮದಾದಿಗೆ ಕಾಲಿಡಲೊಲ್ಲೆ, ಇದೋ ಕೊಡುವೆನು ಭಾಷೆಯನು ಬಿಡು ಚಿಂತೆಯ ಜನನಿ. ಜನನಿ ಸಂದೇಹವ ಬಿಡು ಕರ್ಣನ ಭಾಷೆಯ ಕೇಳಮ್ಮ, ಸಂದೇಹವ ಬಿಡು ಅಮ್ಮ. ಹಿಡಿಯುವುದೊಂದೇ ಮಾಡ ಕೊಡುವುದಿಲ್ಲ ನಾ ಮತ್ತೊಂದ.
ಪರಮಾತ್ಮನ ಕುಟಿಲೋಪಾಯವು ಫಲಿಸಿತು. ಈ ಯುದ್ಧದಲ್ಲಿ ನನಗೆ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ನೀನು ಹೋಗಿ ಬಾ ತಾಯಿ. ಅಮ್ಮ, ಹೀಗೆ ಬಾ ತಾಯಿ. ಏನು ಮಗನೇ? ಹೆತ್ತ ತಾಯಿಯ ಪ್ರಥಮ ದರ್ಶನವಿಂದಾಯಿತು. ಪುನಃ ನಿನ್ನನ್ನು ನೋಡುವ ಭಾಗ್ಯ ಲಭಿಸುವುದೋ ಇಲ್ಲವೋ ಹಾಗೆನ್ನ ಬೇಡಕಂದ. ಕಡೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡಬೇಕೆಂದು ಪ್ರಾರ್ಥಿಸುವೆನು ತಾಯಿ. ಕೇಳು ಕರ್ಣ, ಹಡೆದು ನದಿಗೆ ಸದಾಗಲಿಂದಲೂ ಮಾತೃ ವಾತ್ಸಲ್ಯವನ್ನು ತೋರಿಸುವ ಒಂದು ಸಣ್ಣ ಅವಕಾಶವನ್ನು ಆ ವಿಧಿಯು ನನಗೆ ನೀಡಲಿಲ್ಲ ಕಂದ. ಹೆತ್ತ ತಾಯಿಯಲ್ಲಿ ಇಂದು ಒಂದು ಮಾತನ್ನು ಕೇಳುತ್ತಿರುವೆ. ಕೇಳು ಮಗನೇ, ಕೇಳು. ಕೃಷ್ಣನ ಪಾದ ಸಾಕ್ಷಿಯಾಗಿ ನಡೆಸಿಕೊಡುತ್ತೇನೆ. ಕೇಳು ಮಗನೇ. ಅಮ್ಮ, ಈ ಯುದ್ಧವು ಮುಗಿಯುವ ತನಕ ನಾನು ನಿನ್ನ ಮಗನೆಂಬ ವಿಚಾರವನ್ನು ಯಾರಲ್ಲಿಯೂ ಕರ್ಣ, ದೈವಶಾತ್ ಒಂದು ವೇಳೆ ನಾನು ಯುದ್ಧದಲ್ಲಿ ಮಡಿದರೆ ಹಾಗೆನ್ನ ಬೇಡ ಕಂದ, ಹಾಗೆನ್ನ ಬೇಡ. ಸತ್ಯಸಂಧನಾದ ಧರ್ಮರಾಯನಿಂದಲೇ ನನ್ನ ಉತ್ತರ ಕ್ರಿಯಾದಿಗಳನ್ನು ಮಾಡಿಸಬೇಕೆಂದು ಪ್ರಾರ್ಥಿಸುವೆನು ತಾಯಿ. ಅಯ್ಯೋ ದೈವವೇ, ಎಷ್ಟೊಂದು ಸಂಕಟ ದುಃಖ ನಾಶಗಳಿಂದ ಸಾಮ್ರಾಜ್ಯವು ಉಳಿಯುವುದಾದರೆ ಅಂತಹ ಸಾಮ್ರಾಜ್ಯವೇ ಭೂಮಿಯ ಮೇಲೆ ಇಲ್ಲದೆ ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ. ಬಗೆ ಬಗೆಯಳು ನೊಂದು ಕಣ್ಣೀರಗಲದೆ ಅಮ್ಮ, ಅಮ್ಮ ಹೋಗಿ ಬರುವೆಯ, ಅಮ್ಮ ಹೋಗಿ ಬರುವೆಯ. ಮಗನೇ, ನಿನ್ನ ಮೊಗವನ್ನು ಈ ಯುಗದಿ ಕಾಣಲಾಗುವುದೇ ಎಂದು ಕಂದ. ನಿನ್ನ ಮೊಗವನ್ನು ಈ ಯುಗದಿ ಕಾಣಲಾಗುವುದೇ. ಬಗೆ ಬಗೆಯಲ್ಲಿ ನೊಂದು ಕಣ್ಣೀರಗಲದೆ, ಬಗೆ ಬಗೆಯಲ್ಲಿ ನೊಂದು ಕಣ್ಣೀರಗಲದೆ ಕಂದ. ಕುವರ ಹೋಗಿ ಬರುವೆನೋ ಕಂದ, ಹೋಗಿ ಬರುವೆನೋ. ಹೋಗಿ ಬರುವೆಯ, ಅಮ್ಮ ಹೋಗಿ ಬರುವೆಯ. ಹೋಗಿ ಬರುವೆನೋ ಕಂದ, ಹೋಗಿ ಬರುವೆನೋ. ಹೋಗಿ ಬರುವೆಯ, ಅಮ್ಮ ಹೋಗಿ ಬರುವೆಯ. ಹೋಗಿ ಬರುವೆನೋ ಕಂದ, ಅಮ್ಮ, ಹೋಗಿ ಬರುವೆನೋ. ಪ್ರಪಂಚದಲ್ಲಿ ದೈವಾನುಕೂಲವಿಲ್ಲದೆ ಮನುಷ್ಯನು ಬದುಕಿದ್ದು ಪ್ರಯೋಜನವಿಲ್ಲ. ಈಗಲೇ ಯುದ್ಧ ಭೂಮಿಗೆ ಹೋಗುವೆನು. ಪೌರುಷವಿರುವ ತನಕ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಉಳಿದಿದ್ದು ದೈವೇಚ್ಛೆ. ವಿಧಿ, ನಿನ್ನ ಲೀಲೆಯು ಅಗಣಿತವಾದುದು. ವಿಧಾತನ ನಾಟಕ ಬಲ್ಲವರ ಮಾನವ ಜೀವ
ವಿಧಿಗೈದ ಮೋಸದಿಂದ ಗತಿಹೀನನಾದ ಜಗದಿ ವಿಧಿಗೈದ ಮೋಸದಿಂದ. ಅಮ್ಮ ಎನ್ನಯ ಬಾಳು ಕಣ್ಣೀರು ಜಗದಿ ಕಾಲಿ ಪರಾರೋ ದೀನನ ದಯದಿ. ಪರಮಾತ್ಮ ಎನ್ನಯ ಬಾಳು ಕಣ್ಣೀರು ಜಗದಿ ಪಾಲಿ ಪರಾರೋ ದೀನನ ದಯದಿ. ಕೊನೆಗಾಣಿಸಯ್ಯ ಕರ್ಮದ ಬಂಧನ. ಪರಮಾತ್ಮ ಗಾಣಿಸಯ್ಯ ಕರ್ಮದ ಬಂಧನ. ದಾರಿಯ ಕಾಣದೆ ಅಂಧನ ತೆರನಾದೆ. ದಾರಿಯ ಕಾಣದೆ ಅಂಧನ ತೆರನಾದೆ. ಜಗದಿ
ಪ್ರಾಣೇಶ್ವರಿ ನಮಸ್ಕರಿಸುವೆವು. ಪ್ರಾಣೇಶ್ವರಿ, ಶೃಂಗಾರವನದಲ್ಲಿ ಸಲ್ಲಾಪದಿನದಿವ ಚೆಲುವಿನ ಲತೆಗೆ ಹಾಡಿದೆವಾ ಮಧುವಾಗಿರಲ ಭ್ರಮರ ಬೆಳಕನ್ನು ಚೆಲ್ಲುವ ಪ್ರೇಮದ ಜಾತಿಗೆ ಬೆಳಕನ್ನು ನಾಟದಲ್ಲೇ ನಲ್ಲನ ಮನಸೆಲವ ಕಣ್ಣಾಟಕ್ಕೆ ನಾ ಮನಸಾದೆಯಲೇ ಕುಡಿನಾಟದಲ್ಲಿ ನಲ್ಲನ ಮನಸೆಲವ ಕಣ್ಣಾಟಕ್ಕೆ ನಾ ಮನಸಾದೆಯಲೇ ಹೃದಯದ ತಾಪವ ನೀಗಿಸುವ ಲಲನೆ ಹೃದಯದ ತಾಪವ ನೀಗಿಸುವ ಲಲನೆ ಮನದಲ್ಲಿ ಬಲದಿನ ಬೆಳಗೆ ನಿಲಿಯನ ಮನದಲ್ಲಿ ನಾನು ನಿನ್ನ ಪ್ರೇಮದ ಜ್ಯೋತಿಗೆ ಬೆಳಗನ್ನು ಪ್ರೇಮದ ಜ್ಯೋತಿಗೆ ಬೆಳಗನ್ನು ಪರಿಮಳ ತುಂಬಿದ ಸುಮಧುರಲತೆಯ ಭ್ರಮರದ ಬರುವಿಗೆ ಬರುವನಿಗಾದಿಹ ಪರಿಮಳ ತುಂಬಿದ ಸುಮಧುರಲತೆಯ ಸರಸದಿ ಬಣ್ಣಿಪ ಮೋಹನ ಕವಿ ಸರಸದಿ ಬಣ್ಣಿಪ ಮೋಹನ ಕವಿಗೆ ಕಿರಿಯನ ಮನಗಳು ಅಂಬಿನ ಬೆಳಗುತ್ತ ನಿನ್ನಳ ಮಾಡಿದ ಮಾತುಗಳು ಕಾಸುವ ಪರಾಗದ ಮನವ ಪ್ರೇಮದ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತ ಪ್ರೇಮದ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತ ಕಾಸುವ ಪರಾಗದ ಮನವ. ಸ್ವಾಮಿ, ನಾವು ನನ್ನ ಹೃದಯಾದಿ ದೇವರ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆವು. ಅದು ಈ ದಿನ ಲಭಿಸಿತು. ಉತ್ತರ
ನಿನ್ನ ದೇವನ ಸಂದರ್ಶನವನ್ನೇನೋ ನಂಬಿದೆ. ಆದರೆ ಆತನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ಉತ್ತರ? ನಮ್ಮ ಸರ್ವಸ್ವವನ್ನೇ ನಿಮ್ಮದಾಗಿ ಕೊಟ್ಟಿರುವೆನು. ಇನ್ನು ಉತ್ತರ. ನಮ್ಮದಾಗಿ ಅದೇನು ಉಳಿದಿರುವುದು? ನಿನ್ನ ಹೃದಯದ ಪ್ರೇಮ ಉತ್ತರ. ಉತ್ತರ ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ಉತ್ತರ ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ರಸಮಯ ಸಂಗೀತವೇ ರಸಮಯ ಸಂಗೀತವೇ ಮನಕಾನಂದವ ನೀನು ಬಾರಿ. ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ಬಯಸಿದೆ ನಿನ್ನ ಪ್ರೇಮಾಮೃತವ ನೀಡದೆ ಏಕೆ ಓಡುವೆ ನೀನು. ಬಯಸದೆ ನಿನ್ನ ಪ್ರೇಮಾಮೃತವ ನೀಡದೆ ಏಕೆ ಓಡುವೆ ನೀನು. ನನ್ನ ನಿನ್ನ ಪ್ರೇಮದ ಕಾವ್ಯ ನನ್ನ ನಿನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ಕರೆಯೊಳಗೆ. ಸ್ಥಿರವಾಗಿರಲಿ ಕರೆಯೊಳಗೆ. ಮಿಲನದ ತನುಮನ ಮಿಲನದ ತನುಮನ ತೆರೆದ ಕಾಲುಗೆ ನಲ್ಲಿ ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ರಸಮಯ ಸಂಗೀತರಿ ರಸಮಯ ಸಂಗೀತರಿ ಮನಕಾನಂದವ ನೀಡು ಬಾರಿ. ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ಸ್ವಾಮಿ, ಅದು ಮೊದಲಿನಿಂದಲೂ ನಿಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವಿಲ್ಲವಲ್ಲ ಪ್ರಿಯ? ಪ್ರೇಯಸಿ, ನಾನದನ್ನು ಬಲ್ಲೆ. ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ ಉತ್ತರ. ಆಹಾ, ಉತ್ತರ ಪ್ರಿಯ. ವನ ಪಕ್ಷಿಗಳು ಹೊಸ ಹೊಸ ಗಾನದಿಂದ ಸೃಷ್ಟಿಕರ್ತನನ್ನು ಆನಂದಿಸು. ಸರ್ವ ಸಾಕ್ಷಿಯಾದ ಸೂರ್ಯ ದೇವನು ಹೊಸ ಹೊಸ ಕಾಂತಿಯಿಂದ ಜಗತ್ತನ್ನೇ ಬೆಳಗುವನು. ಉತ್ತರ ಪ್ರೇಮದ ವಿಚಾರವು ಹಾಗೆ. ಅದೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ. ಅಬ್ಬಬ್ಬಾ. ಈ ವಿರಹ ಮತ್ತು ಸಮ್ಮಿಲನ ಉಭಯ ಭಾವನೆಗಳೇ ಪ್ರೇಮ ಸಜೀವ. ಹೃದಯೇಶ್ವರಿ, ಹೃದಯೇಶ್ವರಿ. ನನ್ನೆಯ ದಿನ ನಾವು ತೀರುವ ಶೋಕದಿಂದ ತಗ್ಧರಾಗಿದ್ದೆವು. ಹೌದೇ? ಈ ದಿನ ಪುನಃ ಸಮ್ಮಿಳಿತರಾದೆವು. ನಿಮ್ಮ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ ಉತ್ತರ. ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳು ನಿರಾಕರಿಸುವಳೆ. ಎಷ್ಟಾದರೂ ಪ್ರೇಮದ ವಿಷಯದಲ್ಲಿ ಪಂಡಿತರಲ್ಲವೇ ನೀವು? ಪಂಡಿತರಲ್ಲವೇ? ನಿಮ್ಮ ಇಷ್ಟದಂತೆ ನಡೆದುಕೊಳ್ಳುವೆವು. ಬನ್ನಿ ಸ್ವಾಮಿ. ಉತ್ತರ ದೇವರು ಪ್ರಸನ್ನನಾಗಿ ತನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿರುವನು. ಪ್ರಿಯ, ಶಾಂತರಾಗಿ ಸ್ವಾಮಿ, ಕುಳಿತುಕೊಳ್ಳಿ. ಏಕೆ ಇಷ್ಟೊಂದು ಆತರ ಸ್ವಾಮಿ? ನಾವೇ ಆಯ್ತು ತಂದು ಹೂಗಳಿಂದ ಕಟ್ಟಿದ ಈ ಪುಷ್ಪ ಮಾಲಿಕೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಸರನ್ನಾಗಬೇಕು. ಪ್ರಿಯ, ತಿಳಿಯಿತೆ? ಉತ್ತರ ಆಗಬಹುದು. ಉತ್ತರ ಏನು ತಿಳಿಯಿತು ಸ್ವಾಮಿ? ಬನ್ನಿ ಸ್ವಾಮಿ. ಮನಸೋ ನಲ್ಲ ನಿನಗೆ ಬೀಳು ಮೌನ ಜಾಣ ಬಯಸಿರುವೆ
ಮನಸೋತೆನೋ ಉತ್ತರ ಉತ್ತರ ದೇವರು ಪ್ರಸನ್ನನಾಗಿ ತನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿರುವನು. ಸ್ವಾಮಿ, ಇದೇನು ಇಂತಹ ಮುಖಭಂಗಿ? ನಮ್ಮಿಂದ ಏನಾದ್ರೂ ಅಪರಾಧವಾಯಿತೆ? ಉತ್ತರ ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಎಂತ ಸೌಂದರ್ಯ. ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಬೆಳಕಾದೆ ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಬೆಳಕಾದೆ ಬೆಳಗಿದೆ ಬಾಳನು ಸತಿಗಾಗಿ ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಎಂತ ಸೌಂದರ್ಯ. ಧಮ ಪದ ಪಮಗ ಪ ಧಮ ಪದ ಸರಿ ದಿಸ ಧಮ ಪದ ಧ ಪಮಗ ಪ ಪ ಧ ಪಮ ಧ ಧ ಸರಿ ದಿಸ ಸ. ಹೌದೇ? ಉತ್ತರ ಉತ್ತರ ದ್ರೋಣರ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠಿರ ರಾಜನ ಆಜ್ಞೆಯನ್ನು ಪಡೆದಿರುವನು. ಉತ್ತರ ನಾನು ಯುದ್ಧಕ್ಕೆ ಹೊರಟಿರುವೆನು. ನಿಮ್ಮ ಪ್ರೇಮದ ಹಾರೋಣಿಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಉತ್ತರ ನಿರತರಾಗಿದ್ದೀರಾ. ಈ ದಿನವಾದರೂ ನಮ್ಮೊಡನೆ ಕಾಲ ಕಳೆಯಬಾರದೆ? ಉತ್ತರ ಆ ದಿನ ತಾಯಿಯು ಉಪಾಯವಿಲ್ಲದೆ ಹಸ್ತಧಾರಣೆ ಮಾಡಬೇಕಾಯಿತು. ಆದರೆ ಯುದ್ಧದಲ್ಲಿ ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಉತ್ತರ ಪ್ರಿಯ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದು ಬಾರಿ
ಈಡೇರಿಸಿ ನೋಡಲಿ. ಉತ್ತರ ಉತ್ತರ ಈ ಕೋಮಲ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನ್ನಾಂಗ ರಾಜಲಕ್ಷ್ಮಿ ತಂದಿರುವ ಹೂಗಳನ್ನು ಹೆದರಿಸು. ರೂಪಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನ ಸಾಯಿನಿ, ನಿನ್ನ ಹೃದಯದಲ್ಲಿ ನನಗೆ ಆಶ್ರಯವನ್ನು ಕೊಡು ಪ್ರೇಯಸಿ. ಅಬ್ಬಬ್ಬಾ, ಒಂದೇ ಉಸಿರಿನಲ್ಲಿ ಅದೆಷ್ಟೊಂದು ಪ್ರೇಮದ ಮಾತುಗಳು. ಉತ್ತರ ಕರೆಯುವೆ ಬಾ ನಲಿಯುತ್ತ ಬಾ ಅರುಸದಿ ನಲಿಯುವ ಬಾಬಾ ಪ್ರಿಯನೇ, ಅರುಸದಿ ನಲಿಯುವ ಬಾಬಾ ಪ್ರಿಯನೇ, ಕರೆಯುವೆ ಬಾ ಎಟ್ಟು ಬಂದೆ ಎನ್ನ ರಾಣಿ, ಹೆಜ್ಜೆ ಮೇಲೆ ಹೆಜ್ಜೆ ಎಟ್ಟು ಬಂದೆ ಎನ್ನ ರಾಣಿ, ಕರೆಯುವೆ ಬಾ ನಲಿಯುತ್ತ ಬಾ ಅರುಸದಿ ನಲಿಯುವ ಬಾಬಾ ಪ್ರಿಯಳೆ, ಅರುಸದಿ ನಲಿಯುವ ಬಾಬಾ ಪ್ರಿಯಳೆ, ಕರೆಯುವೆ ಬಾ. ಉತ್ತರ ಪ್ರಿಯ, ರಾಜನು ನಾನೇ ರಾಣಿಯು ನೀನೇ, ಉತ್ತರ ಪ್ರಿಯ, ಪ್ರಿಯ, ರಾಜನು ನಾನೇ ರಾಣಿಯು ನೀನೇ, ಕರೆದರು ಎಲ್ಲಿಗೆ ಓಡುವೆ ರಾಣಿ, ಕರೆದರು ಎಲ್ಲಿಗೆ ಓಡುವೆ ರಾಣಿ, ಚಣ ಚಣ ನಿನ್ನ ಜ್ಞಾನ ತುಂಬಿ ಬಂದೆ ರಾಣಿ, ಚಣ ಚಣ ನಿನ್ನ ಜ್ಞಾನ ತುಂಬಿ ಬಂದೆ ರಾಣಿ, ಕರೆಯುವೆ ಬಾ ನಲಿಯುತ್ತ ಬಾ ಹರುಸದಿ ನಲಿಯುವ ಬಾಬಾ ಪ್ರಿಯಳೆ, ಹರುಸದಿ ನಲಿಯುವ ಬಾಬಾ ಪ್ರಿಯಳೆ, ಕರೆಯುವೆ ಬಾ. ಪ್ರಿಯ, ಉತ್ತರ ಮುಂದುವರಿಸಿ. ಉತ್ತರ ಇದು ಉಪವಾಸದ ಸಮಯವಲ್ಲ, ಘೋರ ಹಿದ್ದವು ಬಂದೊದಗಿದೆ, ಈಗಲೂ ನಗುತ್ತಿರುವೆಯಾ? ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆ ಕೇಳಿ. ಒಬ್ಬನಾದ ವಿಧಾತನು ಇಬ್ಬರು ಉತ್ತರಿ ನಿರ್ಮಿಸಿರುವರು. ಇದುವರೆವಿಗೂ ಹಾಸ್ಯಮೇ ಗಾನಶೀಲೆಯಾದ ಒಬ್ಬ ಉತ್ತರಿ ನೋಡಿದೆ. ಈಗ ವೀರಪತ್ನಿಯಾದ ವೀರಾಂಗನೆಯಾದ ಮತ್ತೊಬ್ಬ ಉತ್ತರಿಯನ್ನು ನೋಡುವೆ. ಹೋಗು ತರುಣ ವೀರ, ಯುದ್ಧವೂ ನಿನ್ನ ಕ್ಷತ್ರಿಯನ ಧರ್ಮ. ನೀವಾ ಧರ್ಮವನ್ನು ಪಾಲನೆ ಮಾಡಬೇಕಲ್ಲವೇ ಸ್ವಾಮಿ? ಉತ್ತರ ಸಂತೋಷ ಚಿತ್ತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯಾ?
ನನಗೋಸ್ಕರವು ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸ್ತಿಲ್ಲ ಸ್ವಾಮಿ. ಅಥವಾ ಪ್ರಶ್ನ ದಾನದಂತೆ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಾರ್ದ ಪತ್ನಿಯು ವೀರಾಂಗನೆ ಎನಿಸಿಕೊಳ್ಳಬಲ್ಲಡೆ. ನಿಮ್ಮ ಕರ್ತವ್ಯದಲ್ಲಿ ನೀವು ಸ್ಥಿರರಾಗಿ ಉತ್ತರ ಶಶಿರೇಖೆಯರು ತನ್ನ ಭಾವದ ಕರ್ತವ್ಯವನ್ನು ಸಾಹಸಬಡನೆಯಾಗಿ ನಿರ್ವಹಿಸಿದವರು. ಉತ್ತರ ಸುಖ ಸವಿ ಪ್ರೇಮ ಬನಗ ಕೋಗಿಲೆ. ಉತ್ತರ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖನ ಸುನಾಟಿ ನಗುವ ಚಂಚಲೆ ಸಗನ ನಿನ್ನ ತೋಳಿಂದ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖನ ಸುನಾಟಿ ನಗುವ ಚಂಚಲೆ ಸಗನ ನಿನ್ನ ತೋಳಿಂದ ಬಳಸಲೆ. ಸಕ ಮುಖನ ಸುನಾಟಿ ನಗುವ ಚಂಚಲೆ. ನಿನ್ನ ಹಿರುಬಗೆ ಮನವು ಕಾಸೋತಿದೆ ಕೊಳೆವ ಕಣ್ಣಾಟಗೆ ಮನವು ತಾಗಿಇದೆ. ನಿನ್ನ ಹಿರುಬಗೆ ಮನವು ತಾಗಿಇದೆ ಕೊಳೆವ ಕಣ್ಣಾಟಗೆ ಮನವು ತಾಗುತ್ತಿದೆ. ಮುಡಿದು ಹೋಗಿ ಜಡೆಯೋ ಮುಡಿದು ಹೋಗಿ ಜಡೆಯೋ ಮಾಡಿ ಬೆಳುತ್ತಿದೆ. ನಾತಾಳೆ ವಿರಹ ಮಾಸನಿಹಕ್ಕೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖನ ಸುನಾಟಿ ನಗುವ ಚಂಚಲೆ ಸಗನ ನಿನ್ನ ತೋಳಿಂದ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ. ಸುಖ ಸವಿ ಪ್ರೇಮ ಬನದ